हाय फ्रेंड्स, ಇಂದಿನ ವಿಡಿಯೋದಲ್ಲಿ ಹಾಲಿವುಡ್ ಇತಿಹಾಸದಲ್ಲಿ 75 ವರ್ಷದಿಂದ ನಿಗೂಢವಾಗಿ ಉಳಿದ ನಟಿಯೊಬ್ಬಳ ಕೊಲೆ ಕೇಸಿನ ಬಗ್ಗೆ ತಿಳಿಸಲಾಗಿದೆ. ಆಕೆ ಉದಯೋನ್ಮುಖ ನಟಿ, ಹಾಲಿವುಡ್ನಲ್ಲಿ ಬೆಳೆಯುವ ಕನಸು ಕಂಡಿದ್ದಳು. ಆದರೆ 22ನೇ ವಯಸ್ಸಿಗೆ ಆಕೆ ಬದುಕಿನ ಯಾತ್ರೆ ಮುಗಿಸಿದ್ದಳು. ಆಗಂತ ಆಕೆಯದ್ದು ಸಹಜ ಸಾವಲ್ಲ, ಕೊಲೆ ಅತ್ಯಂತ ಭೀಕರ ಕೊಲೆ. ಇದು ನಡೆದಿರುವುದು ಈಗಲ್ಲ, ಬರೋಬ್ಬರಿ 75 ವರ್ಷಗಳ ಹಿಂದೆ, ಅಂದರೆ 1947ರಲ್ಲಿ. ಈ ಕೊಲೆಯ ರಹಸ್ಯ ಇಂದಿಗೂ ಕೂಡ ನಿಗೂಢ. ಈ ಕೊಲೆ ಕೇಸ್ ಅನೇಕ ಥಿಯರಿಗಳನ್ನು ಹುಟ್ಟು ಹಾಕಿತ್ತು ಮತ್ತು ಅದೆಷ್ಟೋ ಸಿನಿಮಾಗಳಿಗೆ ಇದೇ ಕಥೆಯ ವಸ್ತು ಆಗಿತ್ತು. ಆದರೆ ಈ ನಟಿಯ ಅಂತಕ ಯಾರೆಂದು ಇದುವರೆಗೆ ಗೊತ್ತಾಗಿಲ್ಲ. ಅದು 1947ರ ಜನವರಿ 15, ಬಿಟ್ಟಿ ಬಿರ್ಸಿಂಗರ್ ಎಂಬ ಮಹಿಳೆ ತನ್ನ 3 ವರ್ಷದ ಮಗಳು ಅನ್ನಿಯ ಕೈ ಹಿಡಿದು ಶೂ ರಿಪೇರಿ ಅಂಗಡಿಗೆಂದು ಹೋಗುತ್ತಿದ್ದರು. ಈ ವೇಳೆ ಲಾಸ್ ಏಂಜಲ್ಸ್ನ ಅದೊಂದು ಜಾಗದಲ್ಲಿ ರಸ್ತೆಯ ಪಕ್ಕದ ಹುಲ್ಲಿನ ಮೇಲೆ ಮನುಷ್ಯನ ಆಕೃತಿ ಮಲಗಿದಂತೆ ಕಂಡಿತ್ತು. ಹೀಗಾಗಿ ಇದೇನು ಎಂಬ ಕುತೂಹಲದಿಂದ ಬಿಟ್ಟಿ ಬಿರ್ಸಿಂಗರ್ ಹತ್ತಿರಕ್ಕೆ ಹೋಗಿ ನೋಡಿದ್ದರು. ಈ ವೇಳೆ ಅಲ್ಲಿ ಕಂಡ ದೃಶ್ಯ ನೋಡಿ ಬಿಟ್ಟಿ ಅಕ್ಷರಂಶಃ ಬೆಚ್ಚಿ ಬಿದ್ದಿದ್ದರು. ಯಾಕೆಂದರೆ ಸುಮಾರು 22 ವರ್ಷದ ಯುವತಿಯ ದೇಹ ನಗ್ನವಾಗಿ ಅಲ್ಲಿ ಬಿದ್ದಿತ್ತು. ಎದರಿದ ಬಿಟ್ಟಿ ಮಗಳ ಕೈ ಹಿಡಿದು ಅದೊಂದು ಮನೆಗೆ ಓಡಿ ಹೋಗಿ ಕಾಲ್ ಮಾಡಿ ಪೊಲೀಸರಿಗೆ ತಿಳಿಸಿದ್ದರು. ಬೆಟ್ಟಿ ಅವರಿಂದ ಬಂದ ಕರೆ ಸ್ವೀಕರಿಸಿದ್ದ ಪೊಲೀಸರು ತಕ್ಷಣಕ್ಕೆ ಸ್ಥಳಕ್ಕೆ ಬಂದಿದ್ದರು. ಅಲ್ಲಿ ಯುವತಿಯೊಬ್ಬಳ ದೇಹ ನಗ್ನವಾಗಿ ಬಿದ್ದಿತ್ತು. ಈ ಕೊಲೆ ಅದೆಷ್ಟು ಭೀಕರವಾಗಿತ್ತೆಂದರೆ ಈಕೆಯ ದೇಹವನ್ನು ಅರ್ಧ ಭಾಗ ಮಾಡಲಾಗಿತ್ತು, ಕರುಳನ್ನು ಕಿತ್ತೆಸೆಯಲಾಗಿತ್ತು. ಎಷ್ಟು ಭೀಕರವಾಗಿ ಹತ್ಯೆ ಮಾಡಲು ಸಾಧ್ಯವೋ ಅಷ್ಟು ಭೀಕರವಾಗಿ ಈ ಕೊಲೆ ನಡೆದಿತ್ತು. ಆದರೆ ಇಷ್ಟು ಭೀಕರವಾಗಿ ಹತ್ಯೆ ನಡೆದಿದ್ದರೂ ಮೃತದೇಹ ಸಿಕ್ಕ ಜಾಗದಲ್ಲಿ ಒಂದೇ ಒಂದು ತುಟ್ಟು ರಕ್ತ ಇರಲಿಲ್ಲ. ಕೊಲೆ ಬಳಿಕ ದೇಹವನ್ನು ತುಂಬಾ ಸ್ವಚ್ಛ ಮಾಡಿಯೇ ತಂದು ಎಸೆದಿದ್ದ ಕೊಲೆಗಡುಕ. ಹೀಗಾಗಿ ಈಕೆಯನ್ನು ಎಲ್ಲೋ ಕೊಂದು ಇಲ್ಲಿ ತಂದು ಎಸೆಯಲಾಗಿದೆ ಎಂಬ ನಿರ್ಧಾರಕ್ಕೆ ಬರಲು ಪೊಲೀಸರಿಗೆ ಹೆಚ್ಚೇನು ಹೊತ್ತು ಹಿಡಿದಿರಲಿಲ್ಲ. ಆದರೆ ಪೊಲೀಸರು ಘಟನಾ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದರು. ಆ ಕ್ಷಣಕ್ಕೆ ಕೊಲೆಯಾದ ಯುವತಿ ಯಾರೆಂದು ಗೊತ್ತಿರಲಿಲ್ಲ. ಹೀಗಾಗಿ ಮೃತದೇಹದ ಬೆರಳಚ್ಚನ್ನು ತೆಗೆದ ಲಾಸ್ ಏಂಜಲಿಸ್ ಪೊಲೀಸರು ಈ ಬೆರಳಚ್ಚಿನ ಮಾದರಿಯನ್ನು ಫೆಡರಲ್ ಇನ್ವೆಸ್ಟಿಗೇಷನ್ ಬ್ಯೂರೋಗೆ ಸೌಂಡ್ ಫೋಟೋ ಎಂಬ ಡಿವೈಸ್ ಮೂಲಕ ಕಳುಹಿಸಿಕೊಟ್ಟಿದ್ದರು. ಇದಾದ ಒಂದಷ್ಟು ಗಂಟೆಯಲ್ಲಿ ಕೊಲೆಯಾದ ಯುವತಿ ಯಾರೆಂಬ ಮಾಹಿತಿ ಪೊಲೀಸರಿಗೆ ಲಭ್ಯವಾಗಿತ್ತು. ಆಕೆ ಬೇರೆ ಯಾರೂ ಆಗಿರಲಿಲ್ಲ, ಹಾಲಿವುಡ್ನಲ್ಲಿ ಮಿಂಚಬೇಕೆಂಬ ಕನಸು ಹೊತ್ತು ಬಂದಿದ್ದ ಎಲಿಜಬೆತ್ ಶಾರ್ಟ್. ಎಲಿಜಬೆತ್ ಶಾರ್ಟ್ನ ಕೊಲೆ ಅಂದು ಸಂಚಲನ ಮೂಡಿಸಿತ್ತು. ಎಲ್ಲರೂ ಈ ಕೊಲೆಯ ಬಗ್ಗೆ ಮಾತನಾಡುತ್ತಿದ್ದರು. ಎಲಿಜಬೆತ್ತಳನ್ನು ಕೊಂದವರು ಯಾರು ಎಂಬ ಕುತೂಹಲವು ಎಲ್ಲರಿಗಿತ್ತು. ಇದರ ನಡುವೆ ಈ ಹತ್ಯೆಯ ಬಗ್ಗೆ ಅನೇಕ ಥಿಯರಿಗಳು ಹುಟ್ಟಿಕೊಂಡಿದ್ದವು. ಕ್ಲೀವ್ಲ್ಯಾಂಡ್ನ ಪೊಲೀಸ್ ಅಧಿಕಾರಿಗಳು ಈ ಹಿಂದೆ ಕಾಡಿದ್ದ ಸರಣಿ ಅಂತಕನ ಕೃತ್ಯವನ್ನು ನೆನಪಿಸಿಕೊಂಡಿದ್ದರು. ಅದೇನೆಂದರೆ 1934 ಮತ್ತು 1938ರ ನಡುವೆ ಇಲ್ಲೊಬ್ಬ ಸರಣಿ ಹಂತಕ ಇಡೀ ನಗರದಲ್ಲಿ ಭೀತಿ ಮೂಡಿಸಿದ್ದ. ಈ ಸರಣಿ ಹಂತಕನಿಗೆ 12 ಮಂದಿ ಬಲಿಯಾಗಿದ್ದರು. ಹೀಗಾಗಿ ಒಯ್ಯೋ ಸರಣಿ ಕೊಲೆಗಾರ ಮತ್ತು ಶಾರ್ಟ್ನ ಹಂತಕ ಒಬ್ಬನೇ ಇರಬೇಕು ಎಂಬ ಥಿಯರಿ ಕೂಡ ಹುಟ್ಟಿಕೊಂಡಿತ್ತು. ಎಲಿಜಬೆತ್ ಕೊಲೆಯಾದ ಒಂದು ತಿಂಗಳಲ್ಲಿ ಮತ್ತೊಬ್ಬಳ ಶವವು ಲಾಸ್ ಏಂಜಲ್ಸ್ನಲ್ಲಿ ಪತ್ತೆಯಾಗಿತ್ತು. ಈ ಕೊಲೆಗೂ ಎಲಿಜಬೆತ್ ಹತ್ಯೆಗೂ ಒಂದಷ್ಟು ಸಾಮ್ಯತೆ ಇತ್ತು. ಈಕೆಯ ದೇಹವು ಹುಲ್ಲಿನ ಮೇಲೆ ಅತ್ಯಂತ ವಿರೂಪವಾಗಿ ಬಿದ್ದಿತ್ತು. ಇಲ್ಲಿ ಕೊಲೆಯಾದ ಮಹಿಳೆಯ ಹೆಸರು ಜೇನ್ ಪ್ರಿಂಚ್. ಈಕೆಯ ಮುಖವನ್ನು ವಿರೂಪಗೊಳಿಸಿ ಹತ್ಯೆ ಮಾಡಲಾಗಿತ್ತು. ಜೊತೆಗೆ ಈಕೆಯ ಹೊಟ್ಟೆಯ ಮೇಲೆ ಲಿಪ್ಸ್ಟಿಕ್ನಲ್ಲಿ ವಿಚಿತ್ರ ಬರಹವೊಂದನ್ನು ಬರೆಯಲಾಗಿತ್ತಾದರೂ ಅದರಲ್ಲಿ ಗಮನ ಸೆಳೆದಿದ್ದು ಬಿಡಿ ಎಂಬ ಪದ. ಇದನ್ನು ದಪ್ಪ ಅಕ್ಷರದಲ್ಲಿ ಬರೆಯಲಾಗಿತ್ತು. ಬಿಡಿ ಎಂದರೆ ಬ್ಲ್ಯಾಕ್ ಡೇಲಿಯಾ ಇರಬಹುದು ಎಂದು ಪೊಲೀಸರು ಶಂಕಿಸಿದ್ದರು. ಯಾಕೆಂದರೆ ಎಲಿಜಬೆತ್ಗೆ ಅದಾಗಲೇ ಬ್ಲ್ಯಾಕ್ ಡೇಲಿಯಾ ಎಂಬ ಹೆಸರು ಬಂದಿತ್ತು. ಈ ಹೆಸರಿನ ಹಿಂದೆ ಒಂದಷ್ಟು ಚರ್ಚೆಗಳಿವೆ. ಈಕೆಯನ್ನು ಸ್ನೇಹಿತರು ಬ್ಲ್ಯಾಕ್ ಡೇಲಿಯಾ ಎಂದು ಕರೆಯುತ್ತಿದ್ದರಂತೆ. ಹೀಗಾಗಿ ಈಕೆಯ ಕೊಲೆಯ ಬಳಿಕ ಇದೇ ಹೆಸರು ಜಾಸ್ತಿ ಪ್ರಚಾರಕ್ಕೆ ಬಂದಿತ್ತು. ಆದರೆ ಬ್ಲ್ಯಾಕ್ ಡೇಲಿಯಾ ಕೇಸಿನಂತೆ ಜೀನ್ ಪ್ರಿಂಚ್ನ ಕೊಲೆ ಕೇಸ್ ಕೂಡ ರಹಸ್ಯವಾಗಿಯೇ ಉಳಿದಿತ್ತು.
FIB ಮತ್ತು ಲಾಸ್ ಏಂಜಲಿಸ್ ಪೊಲೀಸರಿಗೆ ಈ ಕೇಸ್ ತಲೆನೋವಾಗಿತ್ತು. ಯಾವ ದಾರಿಯಲ್ಲಿ ನೋಡಿದರೂ ಅಂತಕನ ಸುಳಿವು ಸಿಕ್ಕಿರಲಿಲ್ಲ. ಸುಮಾರು 500ಕ್ಕೂ ಅಧಿಕ ಶಂಕಿತರ ವಿಚಾರಣೆಯನ್ನು ನಡೆಸಲಾಗಿತ್ತು, ಆದರೆ ಅಧಿಕಾರಿಗಳ ಯಾವ ಪ್ರಯತ್ನವೂ ಫಲ ಕೊಡಲಿಲ್ಲ. ಹೀಗೆ ಅಧಿಕಾರಿಗಳು ಈ ಕೇಸ್ ಬಗ್ಗೆ ತಲೆಕೆಡಿಸಿಕೊಂಡಿದ್ದಾಗಲೇ ಒಬ್ಬನ ಮೇಲೆ ಅನುಮಾನ ಬಲಗೊಂಡಿತ್ತು. ಆತನೇ ಜಾರ್ಜ್ ಒಡೆಲ್. ವೃತ್ತಿಯಲ್ಲಿ ಈತ ವೈದ್ಯ. 1940ರಿಂದ ಈತ ಲಾಸ್ ಏಂಜಲ್ಸ್ ನಲ್ಲಿ ಕ್ಲಿನಿಕ್ ನಡೆಸುತ್ತಿದ್ದ. ಬ್ಲ್ಯಾಕ್ ಡೇಲಿಯಾ ಪ್ರಕರಣದಲ್ಲಿ ಶಂಕಿತ 6 ಮಂದಿಯಲ್ಲಿ ಈತ ಪ್ರಮುಖನಾಗಿದ್ದ, ಆದರೆ ಪ್ರಕರಣವನ್ನು ಸಾಬೀತು ಮಾಡಲಾಗಲಿಲ್ಲ. ಹೀಗೆ ತನಿಖೆ ಸಾಗುತ್ತಲೇ ಇತ್ತು. ಆದರೆ 1999ರಲ್ಲಿ ಜಾರ್ಜ್ ಒಡೆಲ್ ಮೃತಪಟ್ಟಿದ್ದ. ಇದಾದ 2003ರಲ್ಲಿ ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹೊಸ ವಿಷಯವೊಂದು ಹೊರಬಿದ್ದಿತ್ತು. ಅದು ಬ್ಲ್ಯಾಕ್ ಡೇಲಿಯಾ ಅವೆಂಜರ್ ದಿ ಟ್ರೂ ಸ್ಟೋರಿ ಎಂಬ ಪುಸ್ತಕ. ಇದನ್ನು ಬರೆದದ್ದು ಜಾರ್ಜ್ ಒಡೆಲ್ ಪುತ್ರ ಸ್ಟೀವ್ ಒಡೆಲ್. ಈ ಪುಸ್ತಕದಲ್ಲಿ ಸ್ಟೀವ್ ಎಲಿಜಬೆತ್ಳನ್ನು ಕೊಂದಿದ್ದು ತನ್ನ ತಂದೆಯೇ ಎಂದು ಹೇಳಿಕೊಂಡಿದ್ದರು. ಪೊಲೀಸರಿಗೆ ಬರುತ್ತಿದ್ದ ಶಂಕಿತನ ಪತ್ರದಲ್ಲಿದ್ದ ಕೈಬರಹಕ್ಕೂ ತನ್ನ ತಂದೆಯ ಕೈಬರಹಕ್ಕೂ ಸಾಮ್ಯತೆ ಇತ್ತು ಎಂಬುದು ಸ್ಟೀವ್ ವಾದ. ಅಲ್ಲದೆ ತನ್ನ ತಂದೆಯ ಆಲ್ಬಾಂನಲ್ಲಿದ್ದ ಕೆಲ ಅಪರೂಪದ ಫೋಟೋವನ್ನು ಇವರು ಪುಸ್ತಕದಲ್ಲಿ ಬಳಕೆ ಮಾಡಿದ್ದು. ಇದರಲ್ಲಿ ಈ ಫೋಟೋದಲ್ಲಿ ತಂದೆಯ ಜೊತೆಗೆ ಎಲಿಜಬೆತ್ಳನ್ನೇ ಓಡುವ ಯುವತಿಯು ಇದ್ದಳು ಎಂಬುದು ಉಲ್ಲೇಖನೀಯ. ಜೊತೆಗೆ ಎಲಿಜಬೆತ್ಳನ್ನು ಕೊಲೆ ಮಾಡಿದ ರೀತಿ ನೋಡಿದರೆ ಅಂತಕ ವೈದ್ಯಕೀಯ ಹಿನ್ನೆಲೆ ಹೊಂದಿದ್ದ ಎಂಬುದು ಸ್ಪಷ್ಟ ಎಂದು ಇವರು ಬರೆದುಕೊಂಡಿದ್ದರು. ಈ ವಾದದ ಬಗೆಗೂ ಪರವಿರೋಧದ ಚರ್ಚೆ ಇತ್ತು. ಜೊತೆಗೆ ಇನ್ನೊಂದಷ್ಟು ಆರೋಪಿಗಳ ಹೆಸರು ಕೇಳಿಬರಲು ಪ್ರಾರಂಭಿಸಿತ್ತು. ಆದರೆ ಈ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ ಕಂಡುಕೊಳ್ಳಲು ಸಾಧ್ಯವಾಗಲಿಲ್ಲ. ಬ್ಲ್ಯಾಕ್ ಡೇಲಿಯಲನ್ನು ಕೊಂದವರು ಯಾರು, ಯಾಕೆ ಕೊಂದರು ಎಂಬುದು ಉತ್ತರವಿಲ್ಲದ ಪ್ರಶ್ನೆಯಾಗಿಯೇ ಉಳಿದು ಬಿಟ್ಟಿತು. ಅಂತಕ ಮಾತ್ರ ಸಿಗಲಿಲ್ಲ. ಈಗಾಗಲೇ ಇಷ್ಟು ವರ್ಷ ಕಳೆದಿದೆ. ಇನ್ನೂ ಅಂತಕನ ಪತ್ತೆ ಕನಸಿನ ಮಾತು. ಆದರೆ ಅನುಮಾನ ಮತ್ತು ಹೊಸ ಹೊಸ ತಿಯರಿಗಂತೂ ಕೊನೆಯಿಲ್ಲ.